ಸಮಾನವಾಗಿ ಅನುದಾನ ಹಂಚಿಕೆ ಆಗುವವರೆಗೆ ನಿರಂತರ ಹೋರಾಟ ದರೆಪ್ಪ ಹವಾಲ್ದಾರ್ ಸ್ಪಷ್ಟೀಕರಣ ಎಂಟನೇ ದಿನದಂದು ಸದಲ್ಗಾದಲ್ಲಿ ಮುಂದುವರೆದ ಸತ್ಯಾಗ್ರಹ ನಗರೋತ್ಥಾನ ಅನುದಾನ ಯೋಜನೆಯಡಿಯಲ್ಲಿ ಸದಲ್ಗಾ ಪುರಸಭೆಗೆ ಮಂಜೂರಾದ 10 ಕೋಟಿ ರೂಪಾಯಿ ಅನುದಾನ ಹಂಚಿಕೆಯಲ್ಲಿ ಮಾಡಲಾದ ತಾರತಮ್ಯವನ್ನು ಖಂಡಿಸಿ ಜರುಗುತ್ತಿರುವ ಸತ್ಯಾಗ್ರಹವನ್ನು ಎಂಟನೇ ದಿನ ಮುಂದುವರಿಸಲಾಯಿತು ಈ ವೇಳೆ ಸದರಿ ಅನುದಾನವನ್ನು ಸರಿಸಮನಾಗಿ ಹಂಚಿಕೆಯಾಗುವವರೆಗೆ ಹೋರಾಟ ನಿರಂತರವಾಗಿ ಮುಂದುವರಿಯಲಿದೆ ಎಂದು ಬಿಜೆಪಿ ಮುಖಂಡ ದರೆಪ್ಪ ಹವಾಲ್ದಾರ್ ಸ್ಪಷ್ಟೀಕರಣ ನೀಡಿದ್ದಾರೆ ಅವರು ಸದಲ್ಗಾ ಪುರಸಭೆ ಮುಂಭಾಗದಲ್ಲಿ ನಡೆಯುತ್ತಿರುವ ಧರಣಿ ಸತ್ಯಾಗ್ರಹದಲ್ಲಿ ಎಂಟನೇ ದಿನದಂದು ಮಾತನಾಡುತ್ತಿದ್ದರು ಅವರು ಮುಂದೆ ಮಾತನಾಡುತ್ತಾ ಕಳೆದ 2 ವರ್ಷಗಳಿಂದ ಅನುದಾನ ಹಂಚಿಕೆಯಲ್ಲಿ ಬಿಜೆಪಿ ಸದಸ್ಯರ ವಾರ್ಡ್ಗಳ ಮೇಲೆ ಅನ್ಯಾಯವಾಗುತ್ತಿದೆ ಕಾರಣ ನಮ್ಮ ವಾರ್ಡ್ನಲ್ಲೇ ಇರುವ ಜನಸಾಮಾನ್ಯರಿಗೆ ನೋವು ಏನು ಹೇಳಬೇಕು ಎಂದು ಪ್ರಶ್ನಿಸಿ ಅನುದಾನ ಹಂಚಿಕೆ ಸರಿಸಮನಾಗಿ ಮಾಡಿ ನಮ್ಮ ವಾರ್ಡಿನ ಜನಸಾಮಾನ್ಯರಿಗೆ ನ್ಯಾಯ ಒದಗಿಸಿ ಕೊಡಬೇಕು ಎಂದು ಮೇಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡರು ಸದಲಗದಲ್ಲಿ ಇವತ್ತು 8ನೇ ದಿನ ಉಪವಾಸ ಸತ್ಯಾಗ್ರಹ ಸರಣಿ ಉಪವಾಸ ಸತ್ಯಾಗ್ರಹವನ್ನು ಇವತ್ತಿನವರೆಗೆ ಹಮ್ಮಿಕೊಂಡಿದೆ ನಾಳೆನೂ ಸರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ ಇವತ್ತಿನವರೆಗೆ ನಾವು ಇಟ್ಟಿರುವಂತ ಬೇಡಿಕೆಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪತ್ರದ ಮುಖಾಂತರ ತಿಳಿಸಿದ್ದೀವಿ ಪ್ರತಿಯೊಂದು ವಾರ್ಡಿನಲ್ಲಿ ಎಲ್ಲ ಸದಸ್ಯರಿಗೆ ಅನುದಾನ ಬಂದಿರುವಂತ ಅಮೃತ ನಗರೋತ್ಥಾನ ಅನುದಾನದಲ್ಲಿ 10 ಕೋಟಿ ಅನುದಾನದಲ್ಲಿ ಸಮಾನವಾಗಿ ಎಲ್ಲರಿಗೂ ಹಂಚಿಕೆ ಎಲ್ಲ ವಾರ್ಡಿನ ಸದಸ್ಯರಿಗೆ ಹಂಚಿಕೆ ಆಗಬೇಕಪ್ಪ ಅಂತ ಹೇಳಿ ನಾವು ಬೇಡಿಕೆ ಇಟ್ಟಿದ್ದೆವು ಆದರೆ ಇವತ್ತು ಅಧಿಕಾರ ರೂಢ ಪಕ್ಷದಲ್ಲಿ ಇರುವಂತ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮಿಶ್ರ ಸಂಯುಕ್ತ ಇದರೊಳಗೆ ಇರುವಂತ ಸದಸ್ಯರು ಏನು ಮಾಡಿದರು ಅವೈಜ್ಞಾನಿಕವಾಗಿ ಕಾನೂನು ನಿಯಮ ಬಾಹಿರವಾಗಿ ಕ್ರಿಯಾಯೋಜನೆಗಳನ್ನು ಮಾಡಿ ಅವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅನುಮೋದನೆ ಕಳಿಸಿದ್ದಾರೆ ಅದು ಕಾನೂನು ಬಾಹಿರವಾಗಿತ್ತು ಮತ್ತು ಈ ಸಂದರ್ಭದಲ್ಲಿ ಹೇಳಿ ನಾವು ಏನು ಬೇಡಿಕೆ ಇಟ್ಟಿದ್ದೇವೆ ಎಲ್ಲ ಸದಸ್ಯರು ವಾರ್ಡ್ಗಳಿಗೆ ಸಮಾನವಾಗಿ ಹಂಚಿಕೆ ಆಗಬೇಕಂತ ನಾವು ಬೇಡಿಕೆ ಇಟ್ಟಿದ್ದೇವೆ ಇದಕ್ಕೆ ಯಾವುದೇ ರೀತಿಯಾದ ಸ್ಪಂದನೆ ಆಗದೇ ಇದ್ದಲ್ಲಿ ನಾವು ಇನ್ನೂ ಮುಂದೆ ಹೆಂಗ ಹೋರಾಟ ಮಾಡ್ತೀವಿ ಅನ್ನೋದು ಇದೇ ವೇಳೆ ಬಿಜೆಪಿ ರೈತ ಮೋರ್ಚಾ ಮಂಡಳದ ಉಪಾಧ್ಯಕ್ಷ ಚೇತನ್ ಪಾಟೀಲ್ ಮಾತನಾಡುತ್ತಾ ಇಲ್ಲಿನ ಬಿಜೆಪಿ ಸದಸ್ಯರಿಗೆ ವಿಶ್ವಾಸದಲ್ಲಿ ತೆಗೆದುಕೊಳ್ಳದೆ ಅನುದಾನ ಕ್ರಿಯಾ ಯೋಜನೆಗೆ ಮಂಜೂರಾತಿ ಕೊಡುವ ಘಟನೆ ಅನ್ಯಾಯಕರವಾಗಿದ್ದು ಎಲ್ಲ ಸದಸ್ಯರಿಗೆ ಸಮಾನವಾಗಿ ಹಂಚಿಕೆ ಮಾಡಿ ಕ್ರಿಯಾ ಯೋಜನೆ ಮಂಜೂರಾತಿ ಮಾಡುವ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ ಎಂದು ಹೇಳುತ್ತಾ ಸತ್ಯಾಗ್ರಹಕ್ಕೆ ಬೆಂಬಲ ನೀಡಿದರು 10 ಕೋಟಿ ರೂಪಾಯಿ ಅಮೃತ ನಗರೋತ್ಥಾನ ಯೋಜನೆಯೊಳಗೆ 10 ಕೋಟಿ ರೂಪಾಯಿ ಅನುದಾನ ಬಂದಿತ್ತು ಈ ಅನುದಾನ ಇರಲಿಕ್ಕಂದ್ರೆ ನಮ್ಮ ಸದಲ್ಗಾ ಪುರಸಭೆ ಎಲ್ಲ ವಾರ್ಡ್ಗಳಿಗೆ ಸಮಾನ ಹಂಚಿಕೆ ಮಾಡುತ್ತೆ ಈಗಾಗಲೇ ಮನೆ ಶಾಸಕರಿಗೆ ಜಿಲ್ಲಾಧಿಕಾರಿಗೆ ಎಲ್ಲರಿಗೂ ಮನವಿ ಸಲ್ಲಿಸಿದೆವು ಇವತ್ತಿನ ತನಕ ಯಾವ ಥರದಲ್ಲಿ ಅನುದಾನ ಹಂಚಿಕೆ ಮಾಡಿಲ್ಲ ಏನು ಮಾಡಿದ್ರು ಅಂದರೆ ಕಾಂಗ್ರೆಸ್ ವಾರ್ಡ್ಗಳಿಗೆ ಅಷ್ಟೇ 10 ಕೋಟಿ ಅನುದಾನ ಇದೆ ಕಾಂಗ್ರೆಸ್ ವಾರ್ಡ್ಗಳಿಗೆ ಅಷ್ಟೇ ಸೀಮಿತ ಅಂತ ಕೊಟ್ಟುಬಿಟ್ಟಿದ್ರು ನಾನೇನು ಕೇಳ್ತೇವೆ ನಮ್ಮ ವಾರ್ಡ್ದಾಗೂ ಕಾಂಗ್ರೆಸ್ ಬಂದಿತ್ತು ನನ್ನ ವಾರ್ಡ್ದಾಗೂ ಕಾಂಗ್ರೆಸ್ ಬಂದಿತ್ತು ನಿಮ್ಮ ಬಂದಿತ್ತು ಅಲ್ಲೂ ನೀವು ಇರ್ಲಿಕ್ಕಂದ್ರೆ ಏನು ಮಾಡಿರಿ ಅನುದಾನನ ಹಂಚಿಕೆ ಮಾಡಿರಿ ಯಾಕಂದ್ರೆ ಬಿ ಜೆ ಪಿ ಅವ್ರಿಗೆ ಮಾಡಬಾರ್ದು ಹಂಗೇನಿಲ್ಲ ಎಲ್ಲ ಪ್ರತಿಯೊಂದು ಬಿ ಜೆ ಪಿ ಸದಸ್ಯರಿಗೆ ಅನುದಾನ ಹಂಚಿಕೆ ಮಾಡೋದು ತಾರತಮ್ಯ ಮಾಡಬಾರ್ದು ಪ್ರತಿಯೊಂದು ವಾರ್ಡ್ದಾಗ ಅನುದಾನ ಹಂಚಿಕೆ ಮಾಡಿರ್ತೀವಿ ಇವತ್ತಿನ ತನಕ ನಾವು ಹೇಳ್ತಾ ಇದ್ದೀವಿ ಇವತ್ತು 8ನೇ ದಿನ ಸರಣಿ ಉಪವಾಸ ಸತ್ಯಾಗ್ರಹಕ್ಕಂದ್ರೆ ಇವತ್ತು ನಮ್ಮ ಪುರಸಭೆ ಸದಸ್ಯ ಪ್ರಶಾಂತ್ ಕರಂಗಳೆ ಮತ್ತು ನಾ ವಾರ್ಡ್ ನಂಬರ್ 13 ನಮ್ಮ ಮಿಸ್ಸಸ್ ಮೆಂಬರ್ದರು ಶುಭಾಂಗಿ ದರಪ್ಪ ಹವಾಲ್ದಾರ್ ಇರ್ತೀವಿ ಅವ್ರ ಬದಲಾಗಿ ನಾನು ಇವತ್ತು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀನಿ ನಮ್ಮ ಎಲ್ಲ ಬಿ ಜೆ ಪಿ ಸದಸ್ಯರಿಗೆ ಎಲ್ಲ ಪ್ರತಿಯೊಬ್ಬರು ಸದಸ್ಯರಿಗೆ ನಾವು ಅನುದಾನ ಹಂಚಿಕೆ ತಾರತಮ್ಯ ಪ್ರತಿಯೊಬ್ಬರಿಗೆ ಮಾಡಲ್ಲ ಈಗ ಅವರ ಹೇಳಿಕೆ ಕೊಟ್ಟಿದ್ದಾರೆ ಏನಂದ್ರೆ ನಮ್ಮ ವಿರೋಧ ಪಕ್ಷದವರು ಅವರು ಹೇಳಿಕೆ ಕೊಟ್ಟಿದ್ದಾರೆ ಏನಂದ್ರೆ ನಾವು ಕಾಂಗ್ರೆಸ್ದವ್ರ 3.5 ಕೊಟ್ಟಿರ್ತೀವಿ ಮತ್ತು ಬಿ ಜೆ ಪಿ ಅವರಿಗೆ 1.5 ಕೋಟಿ ರೂಪಾಯಿ ಕೊಡಿರ್ತೀವಿ ಅವರ ತೋರಿಸ್ತಾರೆ ತಾರತಮ್ಯ ಅಂತೇಳಿ ಮತ್ತು ಜೆ ಡಿ ಎಸ್ ಅವರಿಗೆ 1.5 ಕೋಟಿ ಈ ತಾರತಮ್ಯ ಅವರು ಹೇಳೋ ಪ್ರಕಾರ ತಾರತಮ್ಯ ಐತೋ ಇಲ್ಲಕ್ಕೆ ಅವ್ರು ಈಗ ಅವರಾಗಿ ಹೇಳಬೇಕು ತಾರತಮ್ಯ ನಾವೇನು ಕೇಳ್ತೇವೆ ನಾವೇನು ಕೇಳ್ತೇವೆ ಅವ್ರಿಗೆ ಏನು ಬಂದಿತ್ತು ಅನುದಾನ ಸಮಾನ ಹಂಚಿಕೆ ಮಾಡಿರಿ ಎಲ್ಲ ವಾರ್ಡ್ಗೆ ಹೋಗಿ ಅವ್ರ ವಾರ್ಡ್ ಕೊಡಬಾರ್ದು ಅವನಿಗೆ ಗೊತ್ತಿಲ್ಲ ಅವ್ರ ವಾರ್ಡ್ ಕೊಡ್ರಿ ಅಂದ್ರೂ ಹೆಚ್ಚು ಕೂಡ 10% ಹೆಚ್ಚು ಕೊಡ್ತೇವೆ ನಮ್ಗೆ ಏನು ಕೇಳ್ತೇವೆ ನಮ್ಮೆಲ್ಲರಿಗೂ ಸಮಾನ ಹಂಚಿಕೆ ಮಾಡಿರಿ ಎಲ್ಲ ವಾರ್ಡ್ಗಳಿಗೆ ಸಮಾನ ಹಂಚಿಕೆ ಮಾಡಿರಿ ಮತ್ತು ಎಲ್ಲರಿಗೂ ಎಲ್ಲರೂ ನಾವು ನಮ್ಮ ಮತದಾರರು ಕೇಳ್ತಿರ್ತಾರೆ ನಮ್ಮ ವಾರ್ಡ್ದಾಗ ಮಂದಿ ಕೇಳ್ತಿರ್ತಾವೆ ನಾವು ಆ ಕಾಂಗ್ರೆಸ್ ವಾರ್ಡ್ದ ಕೆಲಸ ಆಗತ್ತೋ ಮತ್ತು ನಿಮ್ಮ ಬಿ ಜೆ ಪಿ ವಾರ್ಡ್ದ ಯಾಕೆ ಕೆಲಸ ಆಗತ್ತಿಲ್ಲ ಅಂತ ಕೇಳಿದ್ರೆ ಆ ಜನರಿಗೆ ನಾವು ಏನು ಉತ್ತರ ಕೊಡ್ದ ಒಬ್ಬ ನಾವು ಒಬ್ಬ ಸದಸ್ಯ ಆಗಿ ನಮ್ಮ ಜನರಿಗೆ ಕೇಳ್ತಕ್ಕಂಥವ್ರಿಗೆ ಉತ್ತರ ಏನು ಕೊಡೋದು ನಮ್ಗೆ ಕೇಳ್ತಾ ಇರಲ್ಲ ಈ ರೀತಿ ಎಮ್ ಎಲ್ ಎ ಕೊಡತ್ತಿಲ್ಲ ಅವ್ರು ಕೊಡತ್ತಿಲ್ಲ ಅಂದ್ರೆ ಅದು ನನಗಿಲ್ಲ ಅವ್ರೇನು ಕೇಳ್ತಾರೆ ನಿಮ್ಗೆ ನೀವು ಕೆಲಸ ಮಾಡೋಕೆ ನಿಮ್ಮ ಆರಿಸ್ಬಿಡ್ತೀವಿ ಮತ್ತು ನೀವು ಕೆಲಸ ಏನು ಮಾಡ್ತಾರೆ ಅಂತ ಕೇಳ್ತಿರ್ತಾರೆ ನೀವು ಬಿ ಜೆ ಪಿ ಮಾಡ್ತಾರೆ ಕಾಂಗ್ರೆಸ್ ಮಾಡ್ತಾರೆ ಜೆ ಡಿ ಎಸ್ ಮಾಡ್ತಾರೆ ಕೇಳಲ್ಲ ಕೆಲಸ ಏನು ಮಾಡ್ತಾರೆ ನಮ್ಮ ಮಾಡೋದ್ರೆ ಏನು ಕೆಲಸ
ಮಾಡ್ತೀರಿ, ನಮ್ಗೆ ಹೇಳಕ್ಕೆ ನಮ್ಗೆ ಜನರಿಗೆ ನಾವು ಹೇಳಕ್ಕೆ ಉತ್ತರ ಕೊಡಕ್ಕೆ ನಮ್ಗೆ ನಾಚಿಕೆ ಬರಲ್ಲ ಈ ರೀತಿ ನಮ್ಗೆ ಈ ಪ್ರತಿ ಈಗ 2 ವರ್ಷ ಹಿಂದಿನ 2 ವರ್ಷ ಅದ ಮಾಡಿರೋದು. ಪುರಸಭೆ ಸದಸ್ಯ ಅಭಿಜಿತ್ ಪಟೇಲ್ ಮಾತನಾಡಿ, ಅಧಿಕಾರದಲ್ಲಿ ಇರುವ ಸದಸ್ಯರು ಕಾನೂನು ನಿಯಮ ಬಾಹ್ಯವಾಗಿ ಅನುದಾನ ಮಂಜೂರಾತಿಗೆ ಶಿಫಾರಸು ನೀಡಿದ್ದಾರೆ ಎಂದು ಆರೋಪಿಸಿದರು. ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಮಂಡಲದ ಉಪಾಧ್ಯಕ್ಷ ಆಗಿದ್ದೇನೆ. ಇವತ್ತು ಈ ಕುತ್ತಿನಂತ ಸತ್ಯಾಗ್ರಹಕ್ಕೆ ಒಂದು ಸಂಪೂರ್ಣ ಬೆಂಬಲ ಇದೆ. ಯಾಕಂದರೆ ನಮ್ಮ ಸದಲಗಾವೂರು ಒಂದು ಪಟ್ಟಣ, ಒಂದು ದೊಡ್ಡ ಪಟ್ಟಣ. ಅಲ್ಲಿರುವಂಥ ಸಮಸ್ಯೆ ಎಲ್ಲರ ಸದಸ್ಯರೇ ಒಂದು ಗಮನಕ್ಕೆ ತಂದು ಅವರು ತರಬೇಕಾಗಿತ್ತು. ಯಾರೇ ಇರಲಿ, ಅವರು ಇರಲಿ, ನಾವು ಇರಲಿ, ಅಪೇಕ್ಷ ಎಲ್ಲರೂ ಸದಸ್ಯರಿಗೆ ಗಮನಕ್ಕೆ ತಂದು ಅವರು ಒಂದು ಕೆಲಸಲೇ ಮಾಡಬೇಕಾಗಿತ್ತು. ಆದರೆ ಇದರಲ್ಲಿ ಒಂದು ತಾರತಮ್ಯವನ್ನು ಮಾಡಿದ್ದಾರೆ ಅವರು. ಅದಕ್ಕೆ ಈ ಸತ್ಯಾಗ್ರಹವನ್ನು ನಂಬರಂತ ಭಾರತೀಯ ಜನತಾ ಪಕ್ಷದ 12 ಸದಸ್ಯರು ಇವತ್ತು ನಾವು ಇಲ್ಲಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಈ ಸತ್ಯಾಗ್ರಹ ಮೂಲಕ ಹೇಳಬೇಕು ಸಿಕ್ಕಿದ್ದೇನೆಂದರೆ, ಈ ಸತ್ಯಾಗ್ರಹಕ್ಕೆ ಅವರು ತಾರತಮ್ಯ ಮಾಡ್ತಿದ್ದಾರೆ. ಅದನ್ನು ಪೂರ್ಣ ಒಂದು CM ಅವರಿಗೆ ನಾವು ಮನವಿ ಕೂಡ ಮಾಡಿ ಅಲ್ಲಿಂದ ಒಂದು ಇದು ಅಂದರೆ ಎಲ್ಲರೂ ಒಂದು ನಮ್ಮ ನಾಯಕರ ಗಮನಕ್ಕೆ ತಂದಿದ್ದೇವೆ. ಇದರ ನ್ಯಾಯ ನಮಗೆ ಸಿಗಬೇಕಂತೇಳಿ ನನ್ನೊಂದು ಮನವಿ. ಸತ್ಯಾಗ್ರಹದಲ್ಲಿ ಪ್ರಶಾಂತ್ ಕರಂಗಳೆ, ರಾಜು ಅಮೃತ್ ಸಮ್ಮನ್ ಅವರ್, ಸುನೀಲ್ ನಂದೇ ಸೇರಿದಂತೆ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು.